ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ಇತ್ತೀಚಿನ ಕೆಲವು ಬೆಳವಣಿಗೆಗಳನ್ನು ಹಂಚಿಕೊಳ್ಳೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮಗೆ ಈಗಲೇ ಗೊತ್ತಿದ್ದಂತೆ ಭಾರತದ ಆಧುನಿಕ ದೇವಾಲಯಗಳು ಅಂತ ಕರಿತಾ ಇದ್ರು ಉನ್ನತ ಶಿಕ್ಷಣವನ್ನು. ಉನ್ನತ ಶಿಕ್ಷಣ ಅಂತ ನಾವು ಮಾತಾಡ್ತಿರೋದು ಪದವಿ, ಸ್ನಾತಕೋತ್ತರ ಮತ್ತು ಸಂಶೋಧನೆ. ಏನೋ ಒಂದು ಆಧುನಿಕ ದೇವಾಲಯಗಳು ಏನಂತ ಕರಿತಾ ಇದ್ದು. ನಾವು ಹಿಂದಿನ ಬಾರಿಯೂ ಸಹ ನಾನು ಉನ್ನತ ಶಿಕ್ಷಣದ ಬಗ್ಗೆನೇ ಮಾತಾಡ್ತಾ ಇದ್ದೆ. ಯಾಕೆಂತಂದರೆ ಇದು ಬಹಳ ಅತ್ಯಂತ ಬಿಕ್ಕಟ್ಟಿನ ಸ್ಥಿತಿಯಲ್ಲಿದೆ ಮತ್ತು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದೆ. ಏನಕ್ಕೆ ಶೋಚನೀಯ ಸ್ಥಿತಿಯಲ್ಲಿ ಅಂತಿದ್ರೆ ಇದು ಮೂರು ರೀತಿಯಲ್ಲಿ ಅದು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದೆ ಅಂತ ಹೇಳ್ತಾ ಇದ್ದೀನಿ. ಒಂದು, ಅದರ ರಚನೆಯಲ್ಲಿ ಇನ್ ಕನ್ಸ್ಟ್ರಕ್ಷನ್ ಇಟ್ಸೆಲ್ಫ್ ಅದರಲ್ಲಿ ಲೋಪದೋಷಗಳಿದ್ದಾವೆ, ಅದರ ಗುಣಮಟ್ಟದಲ್ಲಿ ಲೋಪದೋಷಗಳಿದ್ದಾವೆ ಮತ್ತು ಅದರ ಸ್ವಾಯತ್ತತೆಯಲ್ಲಿ ಲೋಪದೋಷಗಳಿದ್ದಾವೆ. ಹೀಗಾಗಿ ಈ ಮೂರೂ ಸಂಪೂರ್ಣವಾಗಿ ಹಾದಿ ತಪ್ಪಿರೋದ್ರಿಂದ ಅಥವಾ ಹದಗೆಟ್ಟಿರೋದ್ರಿಂದ ಇವತ್ತು ಉನ್ನತ ಶಿಕ್ಷಣಕ್ಕೆ ಕಾಯಕಲ್ಪ ಕೊಡಬೇಕಂತಂದರೆ ಅದನ್ನು ಮತ್ತೆ ಸರಿದಾರಿಗೆ ತಂದು ಅದನ್ನು ಬಲಪಡಿಸಬೇಕು ಅಂತಂದರೆ ಅಲ್ಲಿ ಸಾಮಾಜಿಕ ನ್ಯಾಯವನ್ನು ಜಾರಿಗೊಳಿಸಿ ಸಮಾಜದ ವಂಚಿತ ಸಮುದಾಯಗಳಿಗೆ ಒಂದು ಶಿಕ್ಷಣ ಏನು ಬೇಕು ಅಂತ ನಾವು ಮಾತಾಡ್ತಿದ್ವಿ, ಅಲ್ಪಸಂಖ್ಯಾತರಿಗೆ ಗುಣಮಟ್ಟದ ಶಿಕ್ಷಣ ತಗೋಬೇಕಂತಂದರೆ ಭಾಳ ದೊಡ್ಡ ಮಟ್ಟದ ರಾಜಕೀಯ ಇಚ್ಛಾಶಕ್ತಿ ಬೇಕಾಗುತ್ತೆ. ಅಂತಹ ರಾಜಕೀಯ ಇಚ್ಛಾಶಕ್ತಿ ಆಗಲಿ, ಒಂದು ಬದ್ಧತೆ ಆಗಲಿ, ಒಂದು ಕಾಳಜಿ ಆಗಲಿ ನಾವು ಇವತ್ತು ಯಾವುದೇ ರೀತಿ ಪ್ರಭುತ್ವದಲ್ಲಿ ಸ್ಟೇಟ್ನಲ್ಲಿ ನಾವು ಕಾಣ್ತಾ ಇಲ್ಲ. ದಿನದಿನಕ್ಕೆ ಅದು ಕಳಪೆಯಾಗಿ ಹೋಗ್ತಾ ಇದೆ. ಮತ್ತು ನೇರವಾಗಿ ಮತ್ತೆ ಹೇಳಬೇಕಂದ್ರೆ ಸ್ಟೇಟ್ ಏನು ಪ್ರಭುತ್ವ ಅಥವಾ ಸರ್ಕಾರ ಪಬ್ಲಿಕ್ ಫಂಡಿಂಗಿಂದ, ಸಾರ್ವಜನಿಕ ಹೂಡಿಕೆಯಿಂದ ಹಿಂದಕ್ಕೆ ಸರಿತಾ ಇದೆ. ಶಿಕ್ಷಣ ಮಂತ್ರಿಗಳಾದಂಥ ಕೇಂದ್ರ ಶಿಕ್ಷಣ ಮಂತ್ರಿಗಳಾದಂಥ ಧರ್ಮೇಂದ್ರ ಪ್ರಧಾನ್ ಅವರು ಲೋಕಸಭೆಯಲ್ಲಿ ಹೇಳಿದ್ದಾರೆ, ಇನ್ಮುಂದೆ ನಾವು ಸರ್ಕಾರದಿಂದ ನೀವು ಸಾರ್ವಜನಿಕ ಹೂಡಿಕೆಯನ್ನು ನಿರೀಕ್ಷಿಸಬೇಡಿ ಅಂತ ಅವರು ಹೇಳಿ ನೇರವಾಗಿ ಹೇಳಿದ್ದಾರೆ. ಇನ್ನು ಎಲ್ಲ ರಾಜ್ಯ ಸರ್ಕಾರಗಳನ್ನ ನೋಡ್ತಾ ಇದ್ದೀವಿ, ಎಲ್ಲಿಯೂ ಒಂದು ಸಾರ್ವಜನಿಕ ಶಿಕ್ಷಣವನ್ನು ಬಲಪಡಿಸುವಂತಹ ಯಾವುದೇ ಒಂದು ನೀತಿಗಳನ್ನು ನಾವು ಕಾಣ್ತಾ ಇಲ್ಲ. ಸಾರ್ವಜನಿಕ ಶಿಕ್ಷಣ ಇಲ್ಲ ಅಂದಮೇಲೆ, ಪಬ್ಲಿಕ್ ಫಂಡಿಂಗ್ ಇಲ್ಲ ಅಂದಮೇಲೆ ಉನ್ನತ ಶಿಕ್ಷಣ ಉಳಿಯುವ ಸಾಧ್ಯತೆಗಳು ತುಂಬ ಕಷ್ಟ. ಅದು ಖಾಸಗೀಕರಣಗೊಂಡ್ಮೇಲೆ ಅದರ ರೂಪುರೇಷೆಗಳು, ಅದರ ಸ್ಟ್ರಕ್ಚರು, ಅದರ ನಿಯಮಾವಳಿಗಳು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಇತ್ತೀಚೆಗೆ ನೀವು ನೋಡಿದ್ದೀರಾ, ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಎರಡು ರೀತಿಯ ವಿವಾದಗಳು ನಾವು ಕಂಡ್ವಿ. ಒಂದು, ಅದರ ಹಿಂದಿನ ಉಪಕುಲಪತಿಗಳಾಗಿದ್ದಂಥ ವೇಣುಗೋಪಾಲ್ ವಿರುದ್ಧ ಬಂದಂಥ ಆಪಾದನೆಗಳು. ಆ ವೇಣುಗೋಪಾಲ್ ಅವರು ಹಿಂದೆ ಈಗಿನ ಉನ್ನತ ಶಿಕ್ಷಣ ಸಚಿವರಾದಂಥ ಅಶ್ವಥ್ ನಾರಾಯಣ ಅವರು ಇದ್ದಾರೆ ಎನ್ನುವ ಆಪಾದನೆಗಳು. ಕೊನೆಗೆ ಅದು ಆಪಾದನೆಗಳು ಏನಾಯಿತು, ಆ ತನಿಖೆ ಆಯ್ತಾ ಎನ್ನುವುದು ಯಾರಿಗೂ ಗೊತ್ತಾಗಲಿಲ್ಲ. ಅದರ ನಂತರ ಬೆಳವಣಿಗೆ ನೀವು ನೋಡ್ತಾ ಇದ್ದೀರಾ, ಒಂದು ದೇವಸ್ಥಾನ ಕಟ್ಟಕ್ಕೆ ಹೋಗಿದ್ದರು ಬೆಂಗಳೂರು ಯೂನಿವರ್ಸಿಟಿನಲ್ಲಿ. ಕಟ್ತಾ ಇದೆ, ಈಗಾಗಲೇ ಕಟ್ತಾ ಇದ್ದಾರೆ. ವಿಶ್ವವಿದ್ಯಾಲಯಗಳಲ್ಲಿ ದೇವಸ್ಥಾನ ಏನು ಕಟ್ತಾ ಇದ್ದಾರೆ ಅಂತ ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರು ಸಹ ಆ ಹೋರಾಟಕ್ಕೆ ಯಾವುದೇ ರೀತಿಯ ಫಲ ಕೊಡಲಿಲ್ಲ. ಈ ಸರ್ಕಾರಕ್ಕೆ ಸ್ಕಾಲರ್ಶಿಪ್ ಕೊಡೋಕ್ಕಾಗ್ತಿಲ್ಲ. ಮೊನ್ನೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮುಷ್ಕರ ಮಾಡ್ತಾ ಇದ್ದಾರೆ, ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಹಾಜರಾತಿ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಹಾಜರಾತಿಯನ್ನು ಅಪ್ಡೇಟ್ ಮಾಡೋದು ಅವರದೇ ಆದಂಥ ಒಂದು ಡಿಜಿಟಲ್ ವ್ಯವಸ್ಥೆ, ಅಲ್ಲಿ ಆಗಿಲ್ಲ, ಆದರೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಅನೇಕ ವಿಶ್ವವಿದ್ಯಾಲಯ ಕೊಡೋದಕ್ಕೆ ಇವ್ರ ಹತ್ರ ಹಣ ಇಲ್ಲ, ಫಂಡಿಂಗ್ ಇಲ್ಲ, ಸಂಬಳ ಕೊಡೋಕ್ಕೆ ಫಂಡಿಂಗ್ ಇಲ್ಲ, ಆ ಪ್ರಾಧ್ಯಾಪಕರ ನೇಮಕಾತಿಗೆ ದುಡ್ಡಿಲ್ಲ ಇವ್ರ ಬಳಿ. ಆದರೆ ಇವರು ದೇವಸ್ಥಾನ ಕಟ್ಟಕ್ಕೆ ಇವ್ರ ಹತ್ರ ದುಡ್ಡಿದೆ ಎನ್ನುವುದಾದರೆ, ನೀವು ಮುಂದಿನ ದಿನಗಳ ಭವಿಷ್ಯವನ್ನು ಹೇಗೆ ಹಂತ ಹಂತವಾಗಿ ಒಂದು ಶೋಚನೀಯ ಸ್ಥಿತಿಗೆ ಸಂಪೂರ್ಣವಾಗಿ, ಏನದು ಶಿಕ್ಷಣ ಎನ್ನುವುದೇ ಒಂದು ಅಸಂಗತವಾಗಿ ಅಥವಾ ಅಪ್ರಸ್ತುತವಾಗುವಂತಹ ಒಂದು ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ ಎನ್ನುವುದಕ್ಕೆ ಇದೊಂದು ಉದಾಹರಣೆಯಾಗಿ ನಿಮ್ಗೆ ಹೇಳಿದೆ. ಆಗಲೇ ಹೋರಾಟ ಶುರು ಮಾಡಿ ವಿದ್ಯಾರ್ಥಿ ಪ್ರತಿಭಟಿಸಿ ಒಂದು 15-20 ದಿವಸ ಮೇಲೆ ಆಯಿತು. ಇತ್ತೀಚೆಗೆ ನೋಡಿದಾಗ ಆಗಲೇ ಪಿಲ್ಲರ್ಗಳು ಹೇಳ್ತಾ ಇದ್ದಾವೆ, ಇನ್ನು ದೇವಸ್ಥಾನವನ್ನು ಕಟ್ಬಿಡ್ತಾರೆ. ಇದು ನಾವು ಕಣ್ಣಿಗೆ ಕಾಣ್ತಿರುವಂಥ ದುರಂತಗಳು. ನಾವು ಮೂಕ ಪ್ರೇಕ್ಷಕರಾಗಿದ್ದೀವಿ, ಯಾವುದೇ ರೀತಿಯ ಅಲ್ಲಿ ಒಳಗಡೆಯಿಂದನೂ ಶಿಕ್ಷಣ ವ್ಯವಸ್ಥೆ ಒಳಗಡೆಯಿಂದನೂ ಇದಕ್ಕೆ ಒಂದು ಪ್ರತಿರೋಧ ಬರಲಿಲ್ಲ, ಹೊರಗಡೆಯಿಂದನೂ ಪ್ರತಿರೋಧ ಬರಲಿಲ್ಲ. ಇತ್ತೀಚೆಗೆ ನೀವು ನೋಡಿದರೆ ಗದಗಲ್ಲಿ ಒಬ್ಬ ಶಾಲಾ ಶಿಕ್ಷಕರು ಪೈಗಂಬರ್ ಕುರಿತಂತೆ ಒಂದು ಪಾಠ ಹೇಳಿಬಿಟ್ಟಿದ್ದಾರಂತ ಅವ್ರನ್ನ ಸಸ್ಪೆಂಡ್ ಮಾಡೋದು ನೋಡ್ತಾ ಇದ್ದೀವಿ. ಹೀಗೆ ದಿನನಿತ್ಯ ನಮ್ಮ ಮುಂದಿನ ಕಣ್ಣು ಮುಂದಿನ ಬೆಳವಣಿಗೆಗಳೇ ಭಾಳ ಅಪಾಯಕಾರಿಯಾಗಿ ಹೋಗ್ತಾ ಇದ್ದಾವೆ. ಹೀಗಾಗಿ
ಇದನ್ನು ಕಾಪಾಡುವ ಯಾರು, ಇದನ್ನು ರಕ್ಷಿಸುವವರು ಯಾರು ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿರೋದು. ಇನ್ನೂ ಇತ್ತೀಚಿನ ಒಂದು ಬೆಳವಣಿಗೆ ನಿಮ್ಗೆ ಹೇಳಬೇಕಂದ್ರೆ 2021 ಕರ್ನಾಟಕ ರಾಜ್ಯ ವಿಧಾನಸಭೆಯಲ್ಲಿ ಚಾಣಕ್ಯ ವಿಶ್ವವಿದ್ಯಾಲಯ ಮಸೂದೆ ಎನ್ನುವ ಒಂದು ಮಸೂದೆಯನ್ನು ಅನುಮೋದನೆ ಪಡ್ಕೊಂಡ್ಬಿಡ್ತು. ಯಾಕಂದರೆ ಅವರಿಗೆ ಬಹುಮತ ಇತ್ತು. ಅದು ಏನು ಅಂತಂದರೆ, ದೇವನಹಳ್ಳಿ ಬಳಿ ಇರುವಂತಹ ಸುಮಾರು 116 ಎಕರೆ ಕೈಗಾರಿಕಾ ಜಮೀನನ್ನು ಕೆ ಎ ಡಿ ಬಿಯ ಜಮೀನನ್ನು 116 ಎಕರೆ ಜಮೀನನ್ನು ಚಾಣಕ್ಯ ವಿಶ್ವವಿದ್ಯಾಲಯ ಎನ್ನುವ ಖಾಸಗಿ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಸೆಂಟರ್ ಫಾರ್ ಎಜುಕೇಷನಲ್ ಸೋಷಿಯಲ್ ಸ್ಟಡೀಸ್ ಅಂತ CESS ಎನ್ನುವ ಒಂದು ಸಂಸ್ಥೆಗೆ ಕೊಟ್ಟಿದ್ದಾರೆ. 50 ಕೋಟಿ ಮೊತ್ತಕ್ಕೆ ಅದನ್ನು ಕೊಟ್ಟಿದ್ದಾರೆ. ಈಗಿನ ಬೆಲೆಯಲ್ಲಿ ಆ 116 ಎಕರೆಯ ಆ ಜಮೀನಿನ ಕೈಗಾರಿಕಾ ಪ್ರದೇಶದ ಬೆಲೆ 300 ಕೋಟಿ ಆಗುತ್ತೆ. ಆದರೆ ಅವರು ಖಾಸಗಿ CESS ಎನ್ನುವ ಸಂಸ್ಥೆಗೆ ಕೇವಲ 50 ಕೋಟಿ ಕೊಟ್ಟಿದ್ದಾರೆ ಮತ್ತು ಖಾಸಗಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇದನ್ನು ಸಂವಿಧಾನಿಕವಾಗಿ ಮಸೂದೆಯನ್ನು ಸಹ ಅನುಮೋದನೆ ಪಡ್ಕೊಂಡಿದ್ದಾರೆ. ಈ ಚಾಣಕ್ಯ ವಿಶ್ವವಿದ್ಯಾಲಯ ಅನ್ನುವುದಕ್ಕೆ ಸ್ಥಾಪನೆ ಮಾಡ್ತಿರುವಂಥ CESS ಅಲ್ಲಿ RSS ಬೆಂಬಲಿತ ಸದಸ್ಯರಿದ್ದಾರೆ, RSSನ ಪರ ಒಳಗೊಳ್ಳುವ ಸದಸ್ಯರಿದ್ದಾರೆ ಅನ್ನುವುದನ್ನು ಸಹ ಪತ್ರಿಕೆಗಳಲ್ಲಿ ವರದಿ ಆಗ್ತಿರೋದು ನಾವು ನೋಡ್ತಾ ಇದ್ದೀವಿ. ಅಂದರೆ ನೇರವಾಗಿ ಆ ವರದಿಗಳು ನಿಜ ಆಗಿದ್ದರೆ ಕಾಂಗ್ರೆಸ್ ಸಹ ಇದನ್ನು ಆರೋಪ ಮಾಡಿದೆ, ವಿರೋಧ ಪಕ್ಷ ನಾಯಕರಾದಂಥ ಸಿದ್ದರಾಮಯ್ಯ ಆರೋಪ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದಂಥ DK ಶಿವಕುಮಾರ್ ಆರೋಪ ಮಾಡಿದ್ದಾರೆ. ಈ ಆರೋಪಗಳು ನಿಜವಾಗಿರೋದಾದರೆ ಸರ್ಕಾರವು 300 ಕೋಟಿ ಮೊತ್ತದ ಜಮೀನನ್ನು 175 ಕೋಟಿ ಕಡಿಮೆ ಬೆಲೆ ಮಾಡಿ ಕೇವಲ 50 ಕೋಟಿಗೆ RSS ಪರ ಒಳಗೊಳ್ಳುವಂತಹ ಸಂಸ್ಥೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಈ ಆರೋಪಗಳು ನಿಜವಾಗಿದ್ದರೆ ಇದೆಂತಹ ಬೆಳವಣಿಗೆ. ನಾವು RSSನ ಒಂದು ಪ್ರತಿಗಾಮಿ ನೀತಿ ನಮಗೆ ಗೊತ್ತಿದೆ, ಅದು ಚಾತುರ್ವರ್ಣ ಪದ್ಧತಿಯನ್ನು ಜಾರಿಗೊಳಿಸೋಕೆ ನೋಡ್ತಾ ಇದೆ, ಗುರುಕುಲ ಮಾದರಿಯನ್ನು ಜಾರಿಗೊಳಿಸೋಕೆ ನೋಡ್ತಾ ಇದೆ, ಒಂದು ರೀತಿಯ ಸಂಸ್ಕೃತದ ಹೆಸರಲ್ಲಿ ಬ್ರಾಹ್ಮಣೀಕರಣವನ್ನು ಗೊಳಿಸೋದನ್ನು ನೋಡ್ತಾ ಇದ್ದೀವಿ, ನಾವು ಆರ್ಯನ್ ಸಿದ್ಧಾಂತವನ್ನು ಪ್ರತಿಪಾದಿಸೋದನ್ನು ನೋಡ್ತಾ ಇದ್ದೀವಿ. ಅದರ ಪರ ಒಳಗೊಳ್ಳುವಂತಹ ಶಿಕ್ಷಣ ಸಂಸ್ಥೆ ಏನದು ಆರೋಪ ಕೇಳಿಬರ್ತಾ ಇದೆ, ಅದು ಕೊಟ್ಟಿರುವುದಾದರೆ ನಾವು ಈ ಶಿಕ್ಷಣದ ಒಂದು ಪತನಗ ಯಾವ ಹಾದಿಯಲ್ಲಿದೆ ಅಂತ ನಾವು ಮತ್ತೆ ಗಂಭೀರವಾಗಿ ಆಲೋಚಿಸಬೇಕಾಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕೆ ಅದರ ಒಳಗಡೆಯಿಂದನೂ ಪ್ರತಿರೋಧ ಬರಲಿಲ್ಲ, ಹೊರಗಡೆಯಿಂದನೂ ಪ್ರತಿರೋಧ ಬರಲಿಲ್ಲ, ಸಂಪೂರ್ಣವಾಗಿ ಒಂದು ಸ್ವೇಚ್ಛಾಚಾರದ ಒಂದು ನಡೆಯಲ್ಲಿ ಇದು ಹೋಗ್ತಾ ಇದೆ. ಇನ್ನೂ ಒಂದು ನಿಮ್ಮ ಬೆಳವಣಿಗೆ ಹೇಳ್ತಾ ಇದ್ದೀನಿ, ಇವು ಬಿಡಿ ಬೆಳವಣಿಗೆಗಳ ಕಂಡರೂ ಸಹ, ಇದು ಪ್ರದೇಶದಲ್ಲಿ ಬಿಡಿ ಆಗಿದ್ದರೂ ಸಹ, ವಸ್ತುವಿನಲ್ಲಿ ಬಿಡುಗಡೆ ಆಗಿದ್ದರೂ ಸಹ, ಎಲ್ಲವಕ್ಕೂ ಒಂದಕ್ಕೊಂದು ಸಂಬಂಧ ಇದ್ದಾವೆ. ಈ ಸಂಬಂಧಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇತ್ತೀಚಿನ ಬೆಳವಣಿಗೆ ನೀವು ನೋಡಬೇಕಂದ್ರೆ ಅಲಹಾಬಾದ್ ವಿಶ್ವವಿದ್ಯಾಲಯದಲ್ಲಿ ಇದ್ದಕ್ಕಿದ್ದಂತೆ ಕೆಲವು ವಿಷಯಗಳ ಪದವಿ ತರಗತಿಗಳಿಗೆ ದಿಢೀರನೆ ಶುಲ್ಕ ಹೆಚ್ಚಳವನ್ನು ಮಾಡಿದ್ರು, 400% ಶುಲ್ಕ ಹೆಚ್ಚಳ ಮಾಡಿದ್ರು. 400% ಅಂದರೆ ಉದಾಹರಣೆಗೆ ಇತಿಹಾಸದ ವಿಷಯದಲ್ಲಿ ಇದುವರೆಗೂ 300-375 ರೂಪಾಯಿ ಇದ್ದಂಥ ಶುಲ್ಕವನ್ನು 3,500 ಹೆಚ್ಚಳ ಮಾಡಿದ್ದಾರೆ. 3,500 ದಿಢೀರನೆ 380%. ಇದನ್ನು ಯಾಕೆ ಹಿಂಗೆ ಹೆಚ್ಚಳ ಮಾಡ್ತಾ ಇದ್ದೀರಾ? ಬಡ ಕುಟುಂಬದ ವಿದ್ಯಾರ್ಥಿಗಳೇನು ವಿಶ್ವವಿದ್ಯಾಲಯಕ್ಕೆ ಓದಲಿಕ್ಕೆ ಬರ್ತಾರೆ? ಸರ್ಕಾರಿ ಸಂಸ್ಥೆಗಳು ಬರ್ತಿರೋಂಥವ್ರೆ ಗ್ರಾಮೀಣ ಭಾಗದ ಬಡ ಕುಟುಂಬದ ವಂಚಿತ ಸಮುದಾಯಗಳ ಮಕ್ಕಳು. ಆದರೆ ಅಂದರೆ ಅವರ ವಾರ್ಷಿಕ ಆದಾಯ 1,00,000 ಕಡಿಮೆ ಇರುತ್ತೆ, 1,00,000 ಕಡಿಮೆ ಇರುತ್ತೆ. ಅನೇಕ ಕುಟುಂಬಗಳ ವಾರ್ಷಿಕ ಆದಾಯ 1,00,000 ಕಡಿಮೆ ಇರುತ್ತೆ. ಅಂದರೆ ನಾವು ನೋಡಿದ್ದೀವಿ 80 ಕೋಟಿ ಜನಸಂಖ್ಯೆ BPL ಕಾರ್ಡ್ ಹೋಲ್ಡರ್ ಆಗಿರೋದನ್ನು ನೋಡಿದಾಗ ಅವರ ವಾರ್ಷಿಕ ಆದಾಯದ ಒಂದು ಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ. ಅವರೆಲ್ಲರೂ ಆ ಥರದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮಕ್ಕಳು ವ್ಯಾಸಂಗ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಅವರಿಗೆ ನೀವು 3,500 ರೂಪಾಯಿ ಒಂದು ನೀನು ಪದವಿ ತರಗತಿಗೆ ಸೇರಬಯಸುವ ಒಂದು ವಿಷಯಕ್ಕೆ 3,000 ಶುಲ್ಕವನ್ನು ಕಟ್ಟಬೇಕಂತಂದರೆ ಅವರು ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸ್ಬಿಟ್ಟು ವಾಪಸ್ಸು ತಮ್ಮ ಕುಲಕಸಬುಗಳಿಗೋ ಅಥವಾ ಕೂಲಿ ಕಾರ್ಮಿಕರಾಗಿಯೋ ಹೋಗ್ತಾರೆ. ಇವರು ಶಿಕ್ಷಣದಿಂದ ವಂಚಿತರಾಗಿ ಮಾಡೋದಲ್ಲ, ಶಿಕ್ಷಣದಿಂದ ಹೊರದುಡ್ತಾ ಇದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದರು, ಈ ರೀತಿಯ ಶುಲ್ಕ ಹೆಚ್ಚಳ ಮಾಡಿದರೆ, ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಶುಲ್ಕ ಹೆಚ್ಚಳ ಮಾಡಿದರೆ ನಾವು ಎಲ್ಲಿ ಹೋಗ್ಬೇಕಂತಂದರೆ, ಆದರೆ ಅವ್ರ ನ್ಯಾಯಯುತವಾದ ಪ್ರತಿಭಟನೆಗೆ ಮಾಡಿದ ತಪ್ಪಿಗೆ ಅವರು 16 ವಿದ್ಯಾರ್ಥಿಗಳ ಮೇಲೆ FIR ಹಾಕಿದ್ದಾರೆ ಮತ್ತು ಅಲ್ಲಿ ಯಾವುದೇ ಪ್ರಾಧ್ಯಾಪಕರು ಈ ವಿದ್ಯಾರ್ಥಿಗಳ ಬೆಂಬಲಕ್ಕೆ ನಿಲ್ಲಿಲ್ಲ. ಬೆಂಬಲಕ್ಕೆ ಒಬ್ಬೊಬ್ಬ ಪ್ರಾಧ್ಯಾಪಕರು ನಿಂತಿದ್ದರು, ವಿಕ್ರಮ್ ಹರಿಜನ್ ಅಂತ ಒಬ್ಬ ಪ್ರಾಧ್ಯಾಪಕರು ಪ್ರೊಫೆಸರ್ ಈ ವಿದ್ಯಾರ್ಥಿಗಳನ್ನು ಬೆಂಬಲಿಸಿದರು ಮತ್ತು ಮ್ಯಾನೇಜ್ಮೆಂಟ್ನ ಕೇಳಿದರು ನೀವು ಯಾಕೆ ಶುಲ್ಕ ಹೆಚ್ಚಳ ಮಾಡ್ತಾ ಇದ್ದಾರೆ, 400
20% ಹೆಚ್ಚಳ ಮಾಡಿದ್ರೆ ವಾರ್ಷಿಕ ಆದಾಯ ಇಲ್ಲದೇ ಇರುವಂಥ ಮಕ್ಕಳು ಎಲ್ಲಿಂದ ವಿದ್ಯಾಭ್ಯಾಸ ಮಾಡ್ತಾರೆ ಅಂತ ಕೇಳಿದ ತಪ್ಪಿಗೆ ಅವ್ರ ಮೇಲೆ ಶೋಕಾಸ್ ನೋಟಿಸ್ ಕೊಡಲಾಗ್ತಿದೆ, ಥ್ರೆಟ್ನಿಂಗ್ ಕಾಲ್ಸ್ ಬರ್ತಾ ಇದ್ದಾವೆ ಎನ್ನುವುದನ್ನು ನಾವು ವರದಿಗಳಾಗ್ತಾ ಇದ್ದಾವೆ. ಮತ್ತು ಅಲಹಾಬಾದ್ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಹೇಳ್ತಾ ಇದೆ ನಮ್ಗೆ ಏನೂ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ಯು ಡೋಂಟ್ ಹ್ಯಾವ್ ಫಂಡ್ಸ್ ಟು ರನ್ ದ ಯೂನಿವರ್ಸಿಟಿ, ಆಡಳಿತ ನಡೆಸೋದಕ್ಕೆ ಸಂಬಳ ಕೊಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ನಮ್ಮಲ್ಲಿ ದುಡ್ಡಿಲ್ಲದಿರೋದ್ರಿಂದ ನಾವು ವಿದ್ಯಾರ್ಥಿಗಳಿಂದ ತೊಗೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಶೋಚನೀಯ ಸ್ಥಿತಿ, ಇದೇನು ದಿಢೀರನೇ ಉದ್ಭವಿಸಿದ್ದಲ್ಲ. 90ರ ದಶಕದಲ್ಲಿ ಏನು ಜಾಗತೀಕರಣ ಪ್ರಕ್ರಿಯೆ ಶುರುವಾಯಿತು ಆಗ್ಲಿಂದನೇ ಖಾಸಗೀಕರಣದ ಮಾತುಗಳು ಕೇಳಿಬಂದವು. ಪುನಾನ್ಯ ಸಮಿತಿ ಅಂತ ನೇಮಕಾತಿ ಮಾಡಿದರು, ಸ್ವಾಮಿನಾಥನ ಸಮಿತಿ ಅಂತ ನೇಮಕಾತಿ ಮಾಡಿದರು, ನಂತರ ಬಿರ್ಲಾ ಅಂಬಾನಿ ಸಮಿತಿ ಅಂತ ನೇಮಕಾತಿ ಮಾಡಿದರು ಉನ್ನತ ಶಿಕ್ಷಣದ ಕುರಿತಂತೆ ವರದಿ ಕೊಡೋದಕ್ಕೆ. ಇವೆಲ್ಲವೂ ನೇರವಾಗಿ ಹೇಳ್ತಿರೋದು ಸರ್ಕಾರಕ್ಕೆ ಫಂಡಿಂಗ್ ಮಾಡೋದು ಕಷ್ಟ ಆದರೆ ಬೇರೆ ಬೇರೆ ಮೂಲಗಳಿಂದ ನೀವು ಹಣವನ್ನು ಕ್ರೋಢೀಕರಿಸಿ, ಬೇರೆ ಬೇರೆ ಮೂಲಗಳು ಅಂತ ಏನಂದರೆ ಈ ಸಮಿತಿಗಳು ಹೇಳಿದ್ದಂದರೆ ಶುಲ್ಕ ಹೆಚ್ಚಳ ಮಾಡಿ, ಶುಲ್ಕ ಹೆಚ್ಚಳ ಮಾಡಿದ್ರೆ ನಿಮಗೆ ಫಂಡಿಂಗ್ ಸಾಕಾಗ್ತಿಲ್ಲ ಅಂತಂದರೆ ಫಿಲಾಂಥ್ರಫಿಯಿಂದ ದುಡ್ಡು ತೊಗೊಳ್ಳಿ, ಫಿಲಾಂಥ್ರಫಿಯಿಂದಲೂ ನಿಮಗೆ ಹಣಕಾಸಿನ ಸಹಾಯ ಆಗ್ತಿಲ್ಲ, ಸಾಕಾಗ್ತಿಲ್ಲ ಅಂತಂದರೆ ನೀವು ನಿಮ್ಮ ಗ್ರೌಂಡ್ ಇರುತ್ತಲ್ಲ ಗ್ರೌಂಡನ್ನು ಬಾಡಿಗೆ ಕೊಡಿ, ಒಳಗಡೆಗೆ ಸೆಮಿನಾರ್ಗಳನ್ನು ಬಾಡಿಗೆ ಕೊಡಿ ಎನ್ನುವಂತಹ ಶಿಫಾರಸುಗಳನ್ನ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಬಿರ್ಲಾ ಅಂಬಾನಿ ಸಮಿತಿ ಏನು ಇಬ್ಬರು ಬಂಡವಾಳ ಶಾಹಿಗಳಿಗೆ ಉನ್ನತ ಶಿಕ್ಷಣದ ಕುರಿತಾಗಿ ವರದಿ ಮಾಡೋಕ್ಕೆ 2001ರಲ್ಲಿ ವರದಿ ಕೊಡ್ತು, ಅವರು ನೇರವಾಗಿ ಹೇಳ್ತಾರೆ ನೀವು 10ನೇ ತರಗತಿಯವರೆಗೆ ಮಾತ್ರ ನೀವು ನಡೆಸಿ, ಇನ್ನು 12ನೇ ತರಗತಿಯಿಂದ ಸ್ನಾತಕೋತ್ತರ ಮತ್ತು ಸಂಶೋಧನೆಯ ಎಲ್ಲ ಉನ್ನತ ಶಿಕ್ಷಣವನ್ನು ನಮಗೆ ಬಿಟ್ಕೊಡಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಆಗಲೂ ಸಹ ನಾವು ಯಾರು ಎಚ್ಚೆತ್ಕೊಳ್ಳಲಿಲ್ಲ, ಯಾರ ಒಂದು ಸಮಿತಿಯ ಬಗ್ಗೆ ನಾವು ಚರ್ಚೆ ಸಹ ಮಾಡಲಿಲ್ಲ. ಅದರ ಫಲ ಇವತ್ತು ನಾವು ನೇರವಾಗಿ ನೋಡ್ತಾ ಇದ್ದೀವಿ, 200 ಪಟ್ಟು 300 ಪಟ್ಟು ಶುಲ್ಕ ಏರಿಸ್ತಾ ಇದ್ದಾರೆ. ಹಾಗಿದ್ದರೆ ಸರ್ಕಾರ ಹಣ ಹೂಡಿಕೆ ಮಾಡ್ತಿಲ್ವಾ? ಸರ್ಕಾರ ಮಾಡ್ತಾ ಇಲ್ಲ. ನೀವು ಮತ್ತೆ ಹೇಳ್ತಾ ಇದ್ದೀನಿ, 2022-23ರ ಬಜೆಟ್ನಲ್ಲಿ ಕೇಂದ್ರ ಬಜೆಟ್ನಲ್ಲಿ 1 ಲಕ್ಷ ಕೋಟಿ ಏನು ಅವರು ಶಿಕ್ಷಣಕ್ಕೆ ಮೀಸಲಿಟ್ಟಿದ್ರು, ಅದರಲ್ಲಿ ಕೇವಲ 40,828 ಮಾತ್ರ ಹೈಯರ್ ಎಜುಕೇಷನ್ ಕೊಟ್ಟಿದ್ದಾರೆ. ಮತ್ತು ಹೈಯರ್ ಎಜುಕೇಷನ್ ಫಂಡಿಂಗ್ ಫಂಡಿಂಗ್ ಏಜೆನ್ಸಿ ಅಂತ ಒಂದು ಮಾಡಿದರು, ಅಂದರೆ ಈ ಏಜೆನ್ಸಿ ಮೂಲಕ ಇವರಿಗೆಲ್ಲ ಈ ಉನ್ನತ ಶಿಕ್ಷಣಕ್ಕೆ ಹಣದ ಸಾಲವಾಗಲಿ ಅನುದಾನವಾಗಲಿ ಸಿಗಬೇಕಂತ. ಅದಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ನಿಮಗೆ ಹೇಳಿದ ನಗು ಬರುತ್ತೋ ಅಳು ಬರುತ್ತೋ ಗೊತ್ತಿಲ್ಲ, 1 ಲಕ್ಷ ಕೊಟ್ಟಿದ್ದಾರೆ ಬಜೆಟಲ್ಲಿ. ಮತ್ತು ರೂಸಾ ಏನಿದೆಯಲ್ಲ, ಆ ರೂಸಾ ಎನ್ನುವ ಸರ್ಕಾರಿ ಸಂಸ್ಥೆಗೆ 2042 ಕೋಟಿ ಮಾತ್ರ ಕೊಟ್ಟಿದ್ದಾರೆ, ಮುಂಚೆ 300-3,000 ಕೋಟಿ ಕೊಡ್ತಾಯಿದ್ರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಇದು ಯಾವ ರೀತಿಯ ದುಸ್ಥಿತಿಯಲ್ಲಿದೆ ವಿಶ್ವವಿದ್ಯಾಲಯಗಳು ಅಂತಂದರೆ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ. ಸರ್ಕಾರ ದುಡ್ಡು ಕೊಡದೇ ಇದ್ದ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯಗಳಿಗೆ ವಿಶ್ವವಿದ್ಯಾಲಯ ನಡೆಸೋಕ್ಕೆ ಹಣಕಾಸಿನ ಸಹಾಯ ಸಿಗ್ತಾ ಇಲ್ಲ. ನೀವು ಒಂದು ವಿಷಯ ನಿಮಗೆ ಉದಾಹರಣೆ, ಸಾವಿರಾರು ಉದಾಹರಣೆಗಳಿದ್ದಾವೆ, ನಿಮಗೆ ಸಮಯದ ಅಭಾವದ ಕಾರಣ ಹೇಳೋಕ್ಕಾಗ್ತಿಲ್ಲ. ಸುಮಾರು 6,500 ಕೇಂದ್ರೀಯ ವಿಶ್ವವಿದ್ಯಾಲಯ ಅಧ್ಯಾಪಕರ ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಪೈಕಿ ಕೇವಲ 375 ಅಧ್ಯಾಪಕರಿದ್ದಾರೆ. 6,500 ಅಧ್ಯಾಪಕರು ಇರಬೇಕಾದಂಥ ಜಾಗದಲ್ಲಿ ಕೇವಲ 325 ಅಧ್ಯಾಪಕರಿದ್ದಾರಂತ ವರದಿಗಳು ಬರ್ತಾ ಇದ್ದಾವೆ. ಮತ್ತು ಅಧ್ಯಾಪಕರ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಕೆಲವು ವಿಷಯಗಳಿಗೆ ಅಧ್ಯಾಪಕರು 1:3-1:4 ರೇಷ್ಯೋದಲ್ಲಿ ಬೇಕಾಗುತ್ತೆ, ಅಲ್ಲಿ ಸಹ ನೇಮಕಾತಿ ಆಗ್ತಾ ಇಲ್ಲ. ಕೆಲವು ಕಡೆಗೆ ವಿಷಯಗಳಿಗೆ ವಿದ್ಯಾರ್ಥಿಗಳು ಬರ್ತಾ ಇಲ್ಲ, ಅದ್ರ ಬಗ್ಗೆ ನಿರ್ಣಯ ತಗೊತಾ ಇಲ್ಲ. ಹೀಗೆ ಎಲ್ಲವೂ ಒಂದು ಗೋಜಲಾಗಿದೆ, ಒಂದು ಗೊಂದಲದ ಗೂಡಾಗಿದೆ. ಮತ್ತು ಇದು ಎಲ್ಲಿಯೂ ವಿದ್ಯಾರ್ಥಿಗಳ ಬೆಳವಣಿಗೆಗೆ ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರಿಯಾಗೋದಿಲ್ಲ. ನಾವು ಇನ್ನೊಂದು ಇದೆಲ್ಲವೂ ಸಾಲದಮ್ಮಂತೆ ಯಾವು ಈ ಗಾಯದ ಮೇಲೆ ಬರೆಯಿಟ್ಟಂತ ಏನು ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ 60%ಕ್ಕೂ ಹೆಚ್ಚು ಪ್ರಮಾಣದ ಶಿಕ್ಷಕರ ಕೊರತೆ ಇರುವಂಥ ವಿಶ್ವವಿದ್ಯಾಲಯ, ಕೇಂದ್ರೀಯ ವಿಶ್ವವಿದ್ಯಾಲಯ ಅವ್ರು ಕೆಲವು ಕೇಂದ್ರೀಯ ವಿಶ್ವವಿದ್ಯಾಲಯದ ಮಾಹಿತಿ ಮಾತ್ರ ನಾನು ಕೊಡ್ತಾ ಇದ್ದೀನಿ. ಇನ್ನು ನೀವು ರಾಜ್ಯ ವಿಶ್ವವಿದ್ಯಾಲಯಗಳ ಪರಕ್ಕೆ ಚರ್ಚೆ ಮಾಡಿದ್ರೆ ದಿನನಿತ್ಯ ಎಲ್ಲ ಚರ್ಚೆ ಮಾಡ್ತಾ ಕೊಡಬೇಕಾಗತ್ತೆ. ಮೊನ್ನೆ ಒಂದು UGCಯಿಂದ ಒಂದು ಪ್ರಕಟಣೆ ಬಂದಿದೆ, ಇನ್ನು ಮುಂದೆ ಕಾಯಂ ನೇಮಕಾತಿ ಮಾಡ್ಕೊಳ್ಳೋದಿಲ್ಲ, 3 ವರ್ಷಗಳ ಅವಧಿಗೆ ಗುತ್ತಿಗೆ ಆಧಾರದಲ್ಲಿ ಪರಿಣಿತ ಅಧ್ಯಾಪಕರನ್ನು ನೇಮಕಾತಿ ಮಾಡ್ತೀವಿ ಅಂತ ಒಂದು ನಾವು ವರದಿ ನೋಡ್ತಾ ಇದ್ದೀವಿ. ಈ ಪರಿಣಿತಿ ಅಧ್ಯಾಪಕರು ಅಂತಂದರೆ ಈಗಾಗಲೇ ಕೆಲಸ ಮಾಡ್ತಿದ್ದಾರಲ್ಲ, ಇಂಜಿನಿಯರಿಂಗ್ ವಿಭಾಗದಲ್ಲಿ, ವೈದ್ಯಕೀಯ ವಿಭಾಗದಲ್ಲಿ, ವಿಜ್ಞಾನದ ವಿಭಾಗದಲ್ಲಿ, ಅಥವಾ ಬೇರೆ ಬೇರೆ ಜ್ಞಾನ ಶಾಖೆಗಳ ವಿವಿಧ ವಿಭಾಗಗಳಲ್ಲಿ ಈಗಾಗಲೇ ಕೆಲಸ ಮಾಡ್ತಿರುವಂತಹ ಇಂಜಿನಿಯರ್ಸ್ ಆಗಿರ್ಬೋದು, ವೈದ್ಯರಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು,
ಪ್ರಾಧ್ಯಾಪಕರಾಗಿರ್ಬೋದು, ಅವರನ್ನು 3 ವರ್ಷಗಳ ಅವಧಿಗೆ ಪರಿಣಿತ ಪ್ರಾಧ್ಯಾಪಕರು ಎಂದು ನೇಮಕಾತಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಒಂದು ಪ್ರಕಟಣೆಗೊಳಿಸಿದೆ. ಇವರ ಅವಧಿ ಕೇವಲ 3 ವರ್ಷ ಅಂತಂತೆ, 3 ವರ್ಷದ ನಂತರ ಇವ್ರನ್ನ ಕಂಟಿನ್ಯೂ ಮಾಡೋದಿಲ್ಲ ಅಂತೆ. ಇದು ಗುತ್ತಿಗೆ ಆಧಾರದಲ್ಲಿರುವಂತೆ ಈ ರೀತಿಯಾದಂಥ ಒಂದು ತೀರಾ ಒಂಥರ ಏನಂತಾರೆ ಅಸಂಬದ್ಧವಾದಂಥ ಒಂದು ಪ್ರಕಟಣೆಯನ್ನು ನಾವು ನೋಡ್ತಾ ಇದ್ದೀವಿ. ಈ ಅಸಂಬದ್ಧವಾದಂತಹ ಈ ಪ್ರಕಟಣೆ ಬೇರೆ ಯಾರು ಮಾಡಿದ್ದಲ್ಲ, UGC ಬಂದಿರೋಂಥದ್ದು. ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಇವರಿಗೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರನ್ನು ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಹಣ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ಯಾಕಂದರೆ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ. ಆದರೆ ಇವ್ರ ಮಾತುಮಾತಿಗೆ ಏನು ಹೇಳ್ತಾ ಇದ್ದಾರೆ, ನಾವು NEP ಪ್ರಕಾರ ನಾವು ಶಿಕ್ಷಣ ನೀತಿ ಜಾರಿಗೊಳಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂತ ಹೇಳ್ತಾ ಇದ್ದಾರೆ, NEPನೇ ಸಹಜವಾಗಿ ಹೇಳ್ತಾ ಇದೆ 6% GDPಯಲ್ಲಿ ನೀವು ಶಿಕ್ಷಣಕ್ಕೆ ಹಣ ಕೊಡಬೇಕಂತ ಹೇಳ್ತಾ ಇದೆ. ಇದುವರೆಗೂ ಕಳೆದ 8 ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಕೇವಲ 0.45% ಮಾತ್ರ ಶಿಕ್ಷಣಕ್ಕೆ ಹಣ ಕೊಡ್ತಿರೋದನ್ನು ನೋಡ್ತಾ ಇದ್ದೀವಿ. ಈಗಿದ್ದಾಗ ಇವರು NEP ಎನ್ನುವುದೇ ಒಂದು NEP ಅನ್ನೋದು ಅಸ್ತ್ರವಾಗಿ ಬಳಸ್ಕೊಂಡು ಇವರು ಸಂಪೂರ್ಣವಾಗಿ ಶಿಕ್ಷಣವನ್ನು ಖಾಸಗೀಕರಣಗೊಳಿಸಿ. ನೋಡಿ, ಈ 3 ವರ್ಷಗಳವರೆಗೆ ಪರಿಣಿತಿ ಅಧ್ಯಾಪಕರ ನೇಮಕಾತಿ ಮಾಡುವ ಇಂದಿನ ಉದ್ದೇಶವೇನು? ಅದರಿಂದ ನಿಮಗೆ ಮೀಸಲಾತಿಯನ್ನು ಇದೆಯಲ್ಲ, ಮೀಸಲಾತಿಯ ಆ ಇಡೀ ಒಂದು ವ್ಯವಸ್ಥೆನೇ ನಿಂತೋಗ್ಬಿಡುತ್ತೆ. ಒಂದು ಸಾಮಾಜಿಕ ನ್ಯಾಯದ ಒಂದು ಮೇಲ್ಮುಖ ಚಲನೆ ಇದೆಯಲ್ಲ, ಅದು ನಿಂತೋಗುತ್ತೆ, ಪ್ರಾತಿನಿಧ್ಯ ನಿಂತೋಗುತ್ತೆ. ಹೀಗಾಗಿ ದಲಿತ ಸಮುದಾಯದಿಂದ, ಪರಿಶಿಷ್ಟ ಪಂಗಡ ಸಮುದಾಯದಿಂದ, ಅಲೆಮಾರುಗಳ ಸಮುದಾಯದಿಂದ ಪ್ರಾಧ್ಯಾಪಕರು ವಿಶ್ವವಿದ್ಯಾಲಯಗಳಿಗೆ ನೇಮಕಾತಿ ಆಗುವ ಎಲ್ಲ ಬಾಗಿಲು ಮುಚ್ಚೋಗ್ಬಿಡ್ತವೆ. ಯಾಕೆ ಅಂತಂದರೆ ಇತ್ತ ಖಾಸಗಿ ಸಂಸ್ಥೆಗಳನ್ನೇ ಇವ್ರನ್ನ ತೊಗೊಳ್ತಾ ಇದ್ದಾರಲ್ಲ, ಇಂಜಿನಿಯರ್ಗಳಾಗಲಿ ವೈದ್ಯರುಗಳಾಗಲಿ, ಇವ್ರು ತೊಗೊಳ್ತಾ ಇದ್ದಾರೆ, ಅಲ್ಲಿಯೂ ದಲಿತ ಸಮುದಾಯದ ಪ್ರಾತಿನಿಧ್ಯವಿಲ್ಲ. ಯಾಕಂದರೆ ಖಾಸಗಿ ಕ್ಷೇತ್ರಗಳಲ್ಲಿ ಎಲ್ಲಿಯೂ ದಲಿತರನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾ ಇಲ್ಲ. ಅಲ್ಲಿಂದ ನೀವು ತೊಗೊಂತಂದರೆ ಅಲ್ಲಿ ಮತ್ತೆ ಇವರಿಗೆ ದಲಿತರಿಗೆ ಇಲ್ಲಿ ಪ್ರವೇಶ ಸಿಗೋದಿಲ್ಲ. ಈ ರೀತಿಯ ಒಂದು ಲ್ಯಾಟ್ರಲ್ ಈಗಾಗಲೇ ಕೇಂದ್ರ ಸರ್ಕಾರ IAS ಇದರಲ್ಲಿ ಲ್ಯಾಟ್ರಲ್ ಎಂಟ್ರಿ ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಈಗ ನೇರವಾಗಿ ವಿಶ್ವವಿದ್ಯಾಲಯಕ್ಕೆ ಈಗ ಲ್ಯಾಟ್ರಲ್ ಎಂಟ್ರಿ ಕೊಡ್ತಾ ಇದ್ದಾರೆ. ಆ ಮೂಲಕ ಸಾಮಾಜಿಕ ನ್ಯಾಯದ ಎಲ್ಲ ರೀತಿಯ ಮೇಲ್ಮುಖ ಚಾನೆಲ್ಗಳನ್ನು ನಿಲ್ಲಿಸ್ಬಿಡ್ತಾ ಇದ್ದಾರೆ. ಇದು ಮತ್ತೊಂದು ದುರಂತ. ಆದರೆ ಇನ್ನು ಇತ್ತೀಚೆಗೆ ನೀವು ನೋಡ್ತಾ ಇದ್ದಾರೆ, BJP ಹೇಳ್ಕೊತಾ ಇದೆ, ಇನ್ನು 2013-2014 ಕೇವಲ 36,634 ಪದವಿ ಕಾಲೇಜ್ಗಳಿದ್ವು, 2019-20 ವೇಳೆಗೆ 42,343 ಕಾಲೇಜ್ಗಳಾಗಿದ್ದಾವೆ. ಅಂದರೆ ನಾವು ಅಧಿಕಾರಕ್ಕೆ ಬಂದು 6 ವರ್ಷಗಳ ಅವಧಿಯಲ್ಲಿ 5,700 ಕಾಲೇಜುಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಇದು ನಮ್ಮ ಹೆಚ್ಚಳಿಕೆ ಅಂತ ಹೇಳ್ತಾ ಇದ್ದಾರೆ. ಇದು ಮೇಲ್ನೋಟಕ್ಕೆ ಕಾಣುವಂತೆ ನಿಜ, ಅಂಕೆಸಂಖ್ಯೆಯ ಪ್ರಕಾರ 36,634 ಇದ್ದಂಥ ಕಾಲೇಜುಗಳು 42,343 ಆಗಿರೋದು ನಿಜ, 5,700 ಕಾಲೇಜ್ ಹೆಚ್ಚುವರಿ ಆಗಿರೋದು ನಿಜ 5 ವರ್ಷಗಳಲ್ಲಿ. ಆದರೆ ಆಗಿರುವಂಥವು ಖಾಸಗಿ ಕಾಲೇಜುಗಳಾಗಿದ್ದಾವೆ. 80% ಪ್ರಮಾಣದಲ್ಲಿ ಈ 5 ವರ್ಷಗಳ ಅವಧಿಯಲ್ಲಿ 80% ಖಾಸಗಿ ಕಾಲೇಜುಗಳು ಸ್ಥಾಪನೆ ಆಗಿದ್ದಾವೆ. 12% ಅನುದಾನಿತ ಕಾಲೇಜುಗಳು ಸ್ಥಾಪನೆ ಆಗಿದ್ದಾವೆ. ಕೇವಲ 6-7 ಪ್ರಮಾಣದಲ್ಲಿ ಸರ್ಕಾರಿ ಕಾಲೇಜುಗಳು ಸ್ಥಾಪನೆ ಆಗಿದ್ದಾವೆ. ನೀವು ನೋಡಿ, ಈ 7 ವರ್ಷಗಳ ಅವಧಿಯಲ್ಲಿ 31,390 ಖಾಸಗಿ ಶಾಲೆಗಳ ಕಾಲೇಜುಗಳಿದ್ದಾವೆ. ಅದರಲ್ಲಿ 26,502 ಅನುದಾನರಹಿತ ಖಾಸಗಿ ಕಾಲೇಜುಗಳಾದರೆ 5,336 ಅನುದಾನಿತ ಖಾಸಗಿ ಕಾಲೇಜುಗಳಿದ್ದಾವೆ. ಕೇವಲ 8,655 ಸರ್ಕಾರಿ ಕಾಲೇಜುಗಳಿದ್ದಾವೆ. ಅಂದರೆ ಖಾಸಗಿ ಶಾಲೆಗಳು 80% ಜಾಸ್ತಿ ಆಗಿದೆ 6 ವರ್ಷಗಳಲ್ಲಿ. ಆದರೆ ಸರ್ಕಾರ ತಾನು ಬಂದ ನಂತರ 5,700 ಕಾಲೇಜುಗಳು ಸ್ಥಾಪನೆ ಮಾಡಿದೆ ಅಂತಂದರೆ ಇವರು ಯಾವ ರೀತಿ ನೇರವಾಗಿ ಜನಗಳಿಗೆ ವಂಚನೆ ಮಾಡ್ತಾ ಇದ್ದಾರೆ, ಕೇವಲ ಮಂಕು ಬೂದಿಯಲ್ಲ, ಇದು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಖಾಸಗಿ ಕಾಲೇಜುಗಳ ಸ್ಥಾಪನೆಗೂ ಸರ್ಕಾರಕ್ಕೂ ಯಾವ ಸಂಬಂಧ ಇದೆ? ಸರ್ಕಾರದ ಪಾತ್ರ ಏನಿದೆ? ಸರ್ಕಾರದ ನೀತಿಗಳೇನಿದ್ದಾವೆ? ಇದಕ್ಕಿಂತಲೂ ಜಾಸ್ತಿ ಅಲ್ಲಿ ಭ್ರಷ್ಟಾಚಾರ ನಡೆದಿರುವ ಸಾಧ್ಯತೆಗಳಿದ್ದಾವೆ. ಅನುದಾನ ಕೊಡುವ ಸಂದರ್ಭದಲ್ಲಿ, ಅದನ್ನು ರಿಜಿಸ್ಟ್ರೇಷನ್ ಮಾಡುವ ಸಂದರ್ಭದಲ್ಲಿ ಕಿಕ್ ಬ್ಯಾಕ್ಸ್ ನಡೆದಿರ್ತವೆ. ಅದರ ಆಚೆಗೆ ಇನ್ಯಾವುದೇ ರೀತಿಯ ಸರ್ಕಾರ ಪಾತ್ರವಿರದಂತಹ ಖಾಸಗಿ ಶಾಲೆಗಳ ಸ್ಥಾಪನೆಯನ್ನು ತನ್ನ ಸ್ಥಾಪನೆ ಅಂತ ಹೇಳ್ಕೊತಿದೆ ಅಂತಂದರೆ ನಾವು ಮೂರ್ಖರಾಗಿದ್ದೀವೋ? ಇಂಥ ಸರ್ಕಾರವನ್ನು, ಇಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಿದ್ದೀವಲ್ಲ, ನಾವೇ ಮೂರ್ಖರು ಅಂತ ಅನ್ನಿಸ್ತದೆ ಹೊರತಾಗಿ ನಾವು ಸರ್ಕಾರವನ್ನು ದೂಷಿಸುವ ಯಾವುದೇ ನೈತಿಕತೆಯನ್ನು ನಾವೇ ಕಳ್ಕೊಂಡು. ಯಾಕಂದರೆ ನಮ್ಮ ಕಣ್ಣೆದುರಿಗೆ ಇವರು ವಂಚನೆ ಮಾಡ್ತಾ ಇದ್ದಾರೆ, ಅಂಕಿಅಂಶಗಳಿದ್ದಾವೆ, ಆದರೂ ಅವ್ರು ಆಯ್ಕೆ ಆಗ್ತಾರೆ, ಆದರೂ ಈ ರೀತಿ ಮತ್ತೆ ಮತ್ತೆ ವಂಚನೆ ಮಾಡುವಂಥ ಮಾತುಗಳನ್ನ ಆಡ್ತಾರೆ ಅಂದರೆ ನಮ್ಮನ್ನು ನಾವು ದೂಷಿಸ್ಕೋಬೇಕಾಗುತ್ತೆ.
ಅಂತ ಹೇಳಬೇಕಾಗುತ್ತೆ. ಕಡೆಯದಾಗಿ ಇತ್ತೀಚೆಗೆ ಪ್ರಜಾವಾಣಿಯಲ್ಲಿ ಒಂದು ವರದಿ ಬಂದಿದೆ, ಇವತ್ತಿನ ಪ್ರಜಾವಾಣಿಯಲ್ಲಿ ನೋಡಿರ್ಬೋದು, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಒಂದು ಪೋರ್ಟಲ್ ಓಪನ್ ಮಾಡಿದ್ದಾರೆ ಎನ್ ಇ ಪಿ ಬಂದಮೇಲೆ. ಏನು ಇವರು ಅಶ್ವಥ್ ನಾರಾಯಣ ಅವರು ಮತ್ತು ನಿವೃತ್ತ ಉಪಕುಲಪತಿಗಳಾದಂಥ ತಿಮ್ಮೇಗೌಡರು ಒಟ್ಟಿಗೆ ಸೇರಿಬಿಟ್ಟು ಎನ್ ಇ ಪಿ ತಂದುಬಿಟ್ಟಿದ್ದೀವಿ, ಕ್ರಾಂತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ದುರಂತಗಳ ಸರಣಿಯನ್ನು ಈಗ ಕೆಲಸ ಮಾಡ್ತಿರುವಂಥ ಪ್ರಾಧ್ಯಾಪಕರನ್ನು ನೀವು ಖಾಸಗಿಯಾಗಿ ಮಾತಾಡಿಸಿದರೆ ಅವರು ನಿಮಗೆ ಇದರಿಂದ ಆದಂಥ ಅನಾಹುತಗಳ ಪಟ್ಟಿಯನ್ನೇ ನಿಮ್ಮ ಮುಂದೆ ಇಡ್ತಾರೆ. ಈ ಅಲ್ಲ ಇದರ ಒಂದು ಎನ್ ಇ ಪಿ 2020 ಒಂದು ಭಾಗವಾಗಿ ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಒಂದು ಓಪನ್ ಮಾಡಿದ್ದಾರೆ, ಅಂದರೆ ಕಲಿಕೆಯ ನಿರ್ವಹಣಾ ವ್ಯವಸ್ಥೆ ಅಂತ ಕರಿತಾ ಇದ್ದಾರೆ. ಅದರಲ್ಲಿ ಏನು ಅಂತಂದರೆ, ಯಾವುದೇ ರೀತಿಯ ವಿಷಯದ ಕುರಿತಂತೆ ಪಿ ಪಿ ಟಿಯನ್ನು ಅಪ್ಲೋಡ್ ಮಾಡಬೇಕು. ಪ್ರಾಧ್ಯಾಪಕರು ಅಪ್ಲೋಡ್ ಮಾಡ್ತಾರೆ, ಅದನ್ನು ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಓದ್ತಾರೆ. ಯಾಕೆ ಹಿಂಗೆ ಮಾಡಿದ್ರು ಅಂತಂದರೆ, ಇವರೇನು ಇವರು ಬಹುಶಿಸ್ತೀಯ ಮತ್ತು ಅಂತರ್ಶಿಸ್ತೀಯ ಪಠ್ಯಗಳನ್ನ ಪ್ರಾರಂಭಿಸಿದ್ರಲ್ಲ, ಎನ್ ಇ ಪಿ ಹೆಸರಲ್ಲಿ ನಾವು ಬಹುಶಿಸ್ತೀಯ ಕೋರ್ಸ್ಗಳನ್ನ ಕಲಿಸ್ತಾ ಇದ್ದೀವಿ. ಒಂದು 25-30 ವಿಷಯಗಳನ್ನು ಆಪ್ಷನ್ನಲ್ಲಿ ಆಗಿರ್ಬೋದು, ಇದು ಮೈನರ್ ಮೇಜ್ ಏನೇನು ಹೇಳಿದ್ರು ಅವರು ಕಲಿಸ್ತಾ ಇದ್ದೀವಲ್ಲ, ಅದಕ್ಕೆ ಬೇಕಾದಂಥ ಪ್ರಾಧ್ಯಾಪಕರು ಇವರು ಬಳಿ ಇರಲಿಲ್ಲ. ಆಗಲೇ ಹೇಳ್ದಂಗೆ ಪ್ರಾಧ್ಯಾಪಕರು ನೇಮಕಾತಿ ಆಗ್ತಾ ಇಲ್ಲ. ಪ್ರಾಧ್ಯಾಪಕರು ಇಲ್ದಿರೋದ್ರಿಂದ ಆ ವಿಷಯಗಳಿಗೆ ಮಕ್ಕಳ ಕಲಿಕೆಗೆ ಬೋಧಿಸುವಂಥ ಬೋಧಕರು ಇಲ್ದಿರೋದ್ರಿಂದ ಈ ಎಲ್ ಎಮ್ ಎಸ್ ಕಲಿಕೆಯ ನಿರ್ವಹಣಾ ವ್ಯವಸ್ಥೆಯಿಂದ ಮಕ್ಕಳು ಡೌನ್ಲೋಡ್ ಮಾಡಿಕೊಂಡು ಓದಲಿ ಅಂತ ಎನ್ನುವ ಒಂದು ಇವರ ಯೋಚನೆ ನಾವು ನೋಡಿ ಯಾವ ಹಂತಕ್ಕೆ ಹೋಗ್ತಾ ಇದೆ. ಆದರೆ ಇದು ಈ ರೀತಿಯ ಒಂದು ಪರಿಕಲ್ಪನೆಯೇ ಶುದ್ಧ ತಪ್ಪು, ಇದು ಅಪಾಯಕಾರಿ. ಮಕ್ಕಳು ತರಗತಿಗಳಲ್ಲಿ ಕಲಿಬೇಕು, ಪ್ರಾಧ್ಯಾಪಕರಿಂದ ಕಲಿಬೇಕಾಗಿತ್ತು ಹೊರತಾಗಿ ಡೌನ್ಲೋಡ್ ಮಾಡ್ಕೊಂಡು ಕಲಿಬೇಕಾಗಿದ್ರೆ ಮಕ್ಕಳು ಕಾಲೇಜಿಗೆ ಏನಕ್ಕೆ ಬರಬೇಕು, ಎನ್ರೋಲ್ಮೆಂಟ್ ಏನಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅವರಿಗಾಗಲೇ ಗೂಗಲ್ನಲ್ಲಿ ಅವೈಲೇಬಲ್ ಇರುವಂತಹ ಪಿ ಪಿ ಟಿಗಳನ್ನು ಓದ್ಬಿಟ್ರೆ ಸಮಾಜಶಾಸ್ತ್ರ ಆಗಿರ್ಬೋದು ವಿಜ್ಞಾನ ಸಾಕಾಗುತ್ತೆ. ಈ ಎಲ್ ಎಮ್ಎಸ್ನ ಅವಶ್ಯಕತೆ ಕೊಡೋರೋದಿಲ್ಲ. ಎಲ್ ಎಮ್ಎಸ್ ಅಂದರೆ ಈ ರೀತಿಯ ಡಿಜಿಟಲ್ ಪೋರ್ಟಲ್ಲು ಒಂದು ಪೂರಕವಾಗಿ ಬರಬೇಕಾಗಿತ್ತು. ಈಗಾಗಲೇ ತರಗತಿಗಳಲ್ಲಿ ಬೋಧಕರು ಇದ್ದಾರೆ, ಪ್ರಾಧ್ಯಾಪಕರಿದ್ದಾರೆ, ಅದಕ್ಕೆ ಪೂರಕ ಪಠ್ಯಗಳಾಗಿ ಬರಬೇಕಾಗಿದ್ದದ್ದು ಇವತ್ತು ಮೇನ್ ಪಠ್ಯಗಳಾಗಿ ಬಂದಿರೋದು ದುರಂತ. ಆದರೆ ಇನ್ನೊಂದು ದುರಂತ ಏನಂದರೆ, ಇವತ್ತಿನ ಪತ್ರಿಕೆಯಲ್ಲಿ ವರದಿಯಾಗಿರೋ ಪ್ರಕಾರ ವಿದ್ಯಾರ್ಥಿಗಳು ಬಹುಪಾಲು ವಿದ್ಯಾರ್ಥಿಗಳು ಇದನ್ನು ಡೌನ್ಲೋಡೇ ಮಾಡಿಕೊಂಡಿಲ್ಲ. ಹಾಗಿದ್ರೆ ಅದನ್ನು ಡೌನ್ಲೋಡ್ ಆಗಿದಂತೆ ಸರ್ಕಾರ ಹೇಗೆ ತೋರಿಸ್ತಾ ಇದ್ದಾರೆ ಅಂದರೆ, ಅನೇಕ ಪ್ರಿನ್ಸಿಪಾಲ್ ಅವರೇ ವಿದ್ಯಾರ್ಥಿಗಳ ಹೆಸರಲ್ಲಿ ಎಂಟ್ರಿ ಮಾಡಿಬಿಟ್ಟು ಡೌನ್ಲೋಡ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ ಅನ್ನುವಂಥ ವರದಿಗಳು ಬರ್ತಾ ಇದ್ದಾವೆ. ಇದು ಬೇಲಿ ಎದ್ದು ಹೊಲ ಮೇಯ್ತಾ ಇದೆ, ಇದು ದರೆ ಹತ್ತಿ ಉರಿತಾ ಇದೆ ಅಂತ ಹೇಳಬೇಕಾಗುತ್ತೆ. ಇದಕ್ಕಿಂತ ಬಿಕ್ಕಟ್ಟು, ಇದಕ್ಕಿಂತ ಕುಸಿತ, ಇದಕ್ಕಿಂತ ಪತನವನ್ನು ನಾವು ಕಾಣೋಕ್ಕೆ ಸಾಧ್ಯವಿಲ್ಲ ಅಂತ ನಾವು ಇವತ್ತಿನ ಹೇಳಿದ್ರೆ, ಮುಂದಿನ ವಾರದಲ್ಲಿ ಇದಕ್ಕಿಂತ ಮತ್ತೊಂದು ಪತನವನ್ನು ಸಹ ನಾವು ಕಾಣುವಂಥ ದುಸ್ಥಿತಿಯಲ್ಲಿದ್ದೀವಿ. ಹೀಗಾಗಿ ಇದಕ್ಕೆ ಪರಿಹಾರ ಏನು ಅಂತಂದರೆ, ಯಾವುದಕ್ಕೆ ಇದಕ್ಕೆ ಒಂದು ರೆಡಿಮೇಡ್ ಆದಂಥ ಸಿದ್ಧ ಪರಿಹಾರಗಳು ಯಾವುದೂ ಇಲ್ಲ. ಅಲ್ಲಿ ಒಳಗಿನ ವ್ಯವಸ್ಥೆ ಎಚ್ಚೆತ್ಕೊಳ್ಬೇಕು, ಹೊರಗಿನ ವ್ಯವಸ್ಥೆ ಎಚ್ಚೆತ್ಕೊಳ್ಬೇಕು, ಶಿಕ್ಷಣದ ಭಾಗಿದಾರರು ಮಾತಾಡಬೇಕು. ಇವರು ಯಾರೂ ಮಾತಾಡದೆ ಹೋದರೆ ಸರ್ಕಾರಕ್ಕೆ ಒಂದು ಅಂಕೆ ಇಲ್ದಂಗೆ ಆಗುತ್ತೆ. ಅವರ ಈ ಹುಚ್ಚು ಕುದುರೆ ಅಥವಾ ಈ ತಗರೂಫಿತನ ಅಂತ ಏನು ಕರಿತೀವಲ್ಲ, ಈ ತಗರೂಫಿತನಕ್ಕೆ ಒಂದು ಮಿತಿ ಇಲ್ದಂಗೆ ಆಗುತ್ತೆ. ಪ್ರತಿ ದಿನ ಪ್ರತಿ ನಿತ್ಯವೂ ಈ ರೀತಿಯ ಒಂದು ದುರಂತದ ಅಧ್ಯಾಯಗಳನ್ನು ಕಣ್ಣೆದುರುಗಳಿಗೆ ಬಿಚ್ಚಿಕೊಳ್ತಾನೆ ಹೋಗ್ತವೆ ಅಂತ ಭಾಳ ವಿಷಾದದಿಂದ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.